ಕೇರಿಂಗ್, ತುಂಬ ಎಕ್ಸ್ಪ್ರೆಸ್ ಮಾಡ್ತಾಳೆ ಅವಳು ಲವ್ನ. ನಾನು ಅಷ್ಟು ಎಕ್ಸ್ಪ್ರೆಸ್ ಮಾಡೋಲ್ಲ, ಬಟ್ ಶಿ ಇಸ್ ವೆರಿ ಎಕ್ಸ್ಪ್ರೆಸಿವ್. ಅವಳು ಒಂಥರ ನನಗೆ ಹೇಳ್ಕೊಟ್ಲು ಹೆಂಗೆ ಕೇರ್ ಮಾಡೋದು, ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ. ಬಿಕಾಸ್ ನಾನಾಗಲಿ ನಮ್ಮ ಫ್ಯಾಮಿಲಿಗೆ ಅಷ್ಟು ಎಕ್ಸ್ಪ್ರೆಸಿವ್ ಇಲ್ಲ ನಾವು. ಶಿ ಟೋಲ್ಡ್ ಹೌ ಟು ಎಕ್ಸ್ಪ್ರೆಸ್, ಹೆಂಗೆ ಮಾಡಬೇಕು, ಹೆಂಗೆ ಮಾತಾಡ್ಬೋದು, ಹೆಂಗೆ ಮಾತಾಡಬೇಕು ಅಂತ ತುಂಬ ಕಲ್ತಿದ್ದೀನಿ ಅವಳಿಂದ. ಇನ್ನೂ ಅವಳು ನಾನು ಟ್ರೈ ಮಾಡ್ತಾಳೆ ಎಕ್ಸ್ಪ್ರೆಸ್ ಮಾಡ್ಸೋಕ್ಕೆ, ಬಟ್ ನಾನು ಅಷ್ಟೇ ಮಾಡೋದು. ಸೊ ನನ್ನ ಲಿಮಿಟ್ ಇರೋದೇ ಅಷ್ಟೇ, ನಾನು ಮ್ಯಾಕ್ಸಿಮಮ್ ರೀಚ್ ಮಾಡಿಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಹೆಂಗೆ ಅನಿಸ್ತಿದೆ ಅಂದರೆ ಐ ಆಮ್ ನಾಟ್ ಫೀಲಿಂಗ್ ಹೆವಿ, ಐ ಆಮ್ ಲೈಕ್ ವೆರಿ ರಿಲ್ಯಾಕ್ಸ್ಡ್. ಐ ವಾಸ್ ಅ ಸ್ಟ್ರೆಸ್ಡ್ ಬ್ರೈಡ್, ಬಟ್ ಟುಡೇ ಐ ಫೀಲ್ ಐ ಆಮ್ ಅ ಚಿಲ್ ಬ್ರೈಡ್. ವೆರಿ ಎಕ್ಸೈಟೆಡ್, ಆರಾಮಾಗಿದ್ದೀನಿ, ನನಗೇನು ಟೆನ್ಷನ್ ಏನಾಗ್ತಿಲ್ಲ. ಬಿಕಾಸ್ ಐ ನೋ ಹಿಮ್ ಇನ್ ಆ್ಯಂಡ್ ಔಟ್. ಸೊ ನಂಗೆ ತುಂಬ ಎಕ್ಸೈಟ್ಮೆಂಟ್ ಇದೆ, ನೆಕ್ಸ್ಟ್ ಏನಿದೆ, ವಾಟ್ ಇಸ್ ದ ಫ್ಯೂಚರ್ ಹೋಲ್ಡಿಂಗ್ ಫಾರ್ ಅಸ್ ಅಂತ. ಆ್ಯಂಡ್ ಐ ಆಮ್ ವೆರಿ ಎಕ್ಸೈಟೆಡ್ ಟು ಬಿ ಅ ಪಾರ್ಟ್ ಆಫ್ ದೇರ್ ಫ್ಯಾಮಿಲಿ. ಐ ಆಮ್ ಸೋ ಹ್ಯಾಪಿ ದಟ್ ವಿ ಸ್ಟೇ ಸೋ ಕ್ಲೋಸ್ ಬೈ. ಯಲಹಂಕದಿಂದ ಸಾಕನಗರ ಹೋಗು, ಸಾಕನಗರದಿಂದ ಯಲಹಂಕ ಹೋಗ್ಬೋದು, ಎಷ್ಟು ಹತ್ತಿರ ಇದ್ದೀವಿ ಅಂತ. ದಟ್ಸ್ ಒನ್ ಆಫ್ ದ ಥಿಂಗ್ ವಿಚ್ ಇಸ್ ಕೀಪಿಂಗ್ ಮೀ ಕಾಮ್. ಇಲ್ಲಿರಲ್ಲ ನಾವು ಅಪ್ಪ ಅಮ್ಮ ಜೊತೆ ಅಥವಾ ಅವ್ರ ಅಮ್ಮನ ಜೊತೆ ಇರಲ್ಲ. ವಿ ಆರ್ ಫ್ಲೈಯಿಂಗ್ ಬ್ಯಾಕ್ ಟು ಜರ್ಮನಿ 10 days ಅಲ್ಲಿ. Again we'll have our own little house where we'll start a new life, which I'm very excited about, and hope my future husband. Thank you. ನಾವು ಟೂ ಆಪೋಸಿಟ್ ಪೋಲ್ಸ್. ಅವನು ಫುಲ್ ಕಾಮ್ ಆ್ಯಂಡ್ ವೈಟ್ ಆ್ಯಂಡ್ ವೆರಿ ಕಾಮ್ ಡೌನ್ ಪರ್ಸನ್, ಬಟ್ ಐ ಗೆಟ್ ಆಂಗ್ಸೈಟಿ ವೆರಿ ಈಸಿಲಿ ಆ್ಯಂಡ್ ಆಲ್ವೇಸ್ ಸ್ಟ್ರೆಸ್ ಆ್ಯಂಡ್ ಆಲ್ವೇಸ್ ಆಂಕ್ಷಿಯಸ್. ಸೊ ಇಟ್ಸ್ ಲೈಕ್ ವಿ ಆರ್ ಪರ್ಫೆಕ್ಟ್ ಬ್ಯಾಲೆನ್ಸ್ ಟು ಈಚ್ ಅದರ್. ಐ ಥಿಂಕ್ ದಟ್ಸ್ ವಾಟ್ ಮೇಡ್ ಅಸ್ ಟುಗೆದರ್. What I like about him is how understanding he is, or how communicative he is. Our relationship is very communicative. We always make sure to talk whatsoever it is. We always make sure to talk to each other. One thing we always been appreciated is being very transparent and communicative. So that's what I love about him. And of course, I love everything about him. Yeah, I can't wait to marry the love of my life together today. Start this journey. दोबारा मिले अगर कहीं हम, मेरा हो जाना दोबारा। मन भर जाए जब औरों से, फिर तुम लौटाना दोबारा। दोबारा मिले अगर कहीं हम, मेरा हो जाना दोबारा। मन भर जाए जब औरों से, फिर तुम लौटाना दोबारा। Yeah, we met in 2016. 9 years ಆಗಿದೆ almost. We have been good friends in the beginning. We were really good friends, more than the whole girlfriend boyfriend thing. We were really best friends, best out of best friends. I mean, eventually we grew up together in every stage of life, the main important stages of life. All ups and downs, ups are together. We grew up together. I'm really happy to marry the love of my life now. Just to see. ನಾವು ಒಬ್ಬರನ್ನ ಒಂದು ಹೆಸರು ಕರ್ಕೊತೀವಿ, ಏನಂತ ಕರಿತೀವಿ? ಕ್ಯೂಟ್ಸಿ ಅಂತ ಕರ್ಕೊತೀವಿ. ಬಟ್ ವಿ ಡೋಂಟ್ ಟೆಲ್ ಇಟ್ ಔಟ್ ನೌ ಬಿಕಾಸ್ ವಿ ಆರ್ ವೆರಿ ಶೈ. ಸೇ ಕ್ಯೂಟ್ಸಿ ಆಫ್ ಅದರ್ಸ್, ವಿ ಆರ್ ವೆರಿ ಶೈ. ನಾವು ಅಷ್ಟು ಎಕ್ಸ್ಪ್ರೆಸ್ ಮಾಡಲ್ಲ. ಯಾ, ವಿ ಆರ್ ನಾಟ್ ಅ ವೆರಿ ಎಕ್ಸ್ಪ್ರೆಸಿಬಲ್. ನಾವು ನಮ್ಮ ಲೋಕದಲ್ಲಿ ನಾವು ಇರ್ತೀವಿ. ಹೌ ಆರ್ ಯು ಫೀಲಿಂಗ್? ಯು ಆರ್ ಗೆಟಿಂಗ್ ಮ್ಯಾರೇಜ್ ಟುಡೇ? ನಾನು ಫೀಲಿಂಗ್ ಗುಡ್, ಎಲ್ಲ ಚೆನ್ನಾಗಿ ಆಗಿದೆ, ಖುಷಿ ಇದೆ, ಎಲ್ಲ ಚೆನ್ನಾಗಿ. ಒಂಥರ ಸ್ಟ್ರೆಸ್ ಇತ್ತು, ಬಟ್ ಐ ಆಮ್ ಫೀಲಿಂಗ್ ದಟ್ ಓಕೆ, ಫಿನಿಶ್ ಆ್ಯಂಡ್ ಹೋಗ್ಲಿ, ಸ್ಟ್ರೆಸ್ ಎಲ್ಲ ಹೋಗ್ಬಿಟ್ಟು ವಿ ನೀಡ್ ಟು ರಿಲ್ಯಾಕ್ಸ್ ಆಗ್ತದೆ ಅಂತ ನಾನು. ಇಟ್ಸ್ ಬಿನ್ ಅದೇ ಲಾಂಗ್ ಟೈಮ್, ನಾಟ್ ಅ ಈಸಿ ಜರ್ನಿ, ನಾಟ್ ಅ ಈಸಿ ಜರ್ನಿ.
ಕೇಮ್ ಲಾಟ್ ಆಫ್ ಥಿಂಗ್ಸ್. ತುಂಬ ನೋಡಿದ್ದೀವಿ, ತುಂಬ ಜಗಳನೂ ಆಡಿದ್ವಿ, ತುಂಬ ಅರ್ಥ ಇದ್ದೀವಿ, ಎಲ್ಲನೂ ಮಾಡಿಬಿಟ್ಟಿದ್ದೀವಿ. ವಿ ಆರ್ ಹ್ಯಾಪಿ ಟು ಬಿ ಇನ್ ದಿಸ್ ಪೊಸಿಷನ್. ವಿ ಆರ್ ಹ್ಯಾಪಿ ಟು ಬಿ We are happy to make 9 years, 90 years. कैसी लापरवाही मोहब्बत तुमने तो कर ली है हमसे, बेपरवाह पर हम तो नहीं हैं, इश्क न हो हमसे कदम से, कितने इम्तिहान दिए हैं, दे लेंगे फिर से दोबारा, रोकेंगे जाने से न तुमको, तुम खुद लौटाना दोबारा. All the best, Sahana. It was a pleasure to celebrate with you. It was a nice occasion to come to India to visit your marriage, and I wish you all the best. Long and happy marriage. Good luck. Sahana calls him cutesy. I think they both compliment each other so well. We wish them all the best. Actually, inspiration for love, to be honest. They both are really meant for each other. And we wish them all the best and all the wishes from Berlin family. दोबारा मिले अगर कहीं हम, मेरा हो जाना दोबारा. ಹಾಯ್ ಸಾನಾ, ಸರ್ಪ್ರೈಸಿಂಗ್ ಅನಿಸ್ತಾ ಇದೆಯಾ? ಅಕ್ಕಂದಿರು ಏನು ಮಾತಾಡ್ಬೋದು ನಮ್ಮ ಬಗ್ಗೆ ಅಂತ? ನಿನ್ನ ಬಗ್ಗೆ ಮಾತಾಡೋಕ್ಕೆ ತುಂಬ ಅಂದರೆ ತುಂಬಾ ಇದೆ. ನೀನು ನಮ್ಮ ಜೊತೆ ಜಾಸ್ತಿ ಮಿಂಗಲ್ ಆಗ್ದಲೇ ಇರ್ಬೋದು, ನಾವು ರಜೆಗಳಲ್ಲೆಲ್ಲ ಒಟ್ಟಿಗೆ ಸೇರ್ದಲೇ ಇರ್ಬೋದು, ಬಟ್ ಆ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಗ್ತೀಯಾ. ನಿನ್ನ ನೇಚರ್ ಆಗಿರ್ಬೋದು, ನೀನು ನಮ್ಮ ಜೊತೆ ಮಿಂಗಲ್ ಆಗಿರೋದಾಗಿರ್ಬೋದು. ನೀನು ಹಳ್ಳಿ ಕಡೆ ಬಂದಾಗ ನೀನು ಸಿಟಿಲಿದ್ದೆ ಅನ್ನೋದು ಕೂಡ ನಿನಗೆ ಒಂದು ಚೂರು ಅಹಂ ಅನ್ನೋದಿಲ್ಲ. ನಿನಗೆ ನಮ್ಮ ಜೊತೆನೇ ಎಷ್ಟು ಚೆನ್ನಾಗಿ ಮಿಂಗಲ್ ಆಗ್ತೀಯಾ, ನಮ್ಮ ಜೊತೆನೇ ಬೆಳೆದಿದ್ಯಾ ಅನ್ನೋ ಥರ ಫೀಲ್ ಆಗುತ್ತೆ. ಅದು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಹೇಳಕ್ಕ, ನಿಮ್ಗೆ ಏನು ಅನ್ಸುತ್ತೆ? ಅಕ್ಕಿ ರೊಟ್ಟಿ ಉಳಿದು ಅಕ್ಕಿ ರೊಟ್ಟಿ ನಿನ್ನ ಫೇವ್ರೆಟ್. ನೀನು ಊರಿಗೆ ಬಂದಾಗೆಲ್ಲ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿಂತೀಯಾ, ಖುಷಿ ಆಗುತ್ತೆ. ನಿನಗೆ ಏನೇ ತಿಂಡಿ ಮಾಡ್ಕೊಟ್ರು ಅಕ್ಕ ಹಂಗಿದೆ ಹಿಂಗಿದೆ ಅಂತ ಹೇಳಲ್ಲ. ತುಂಬ ಖುಷಿಯಾಗಿ ಏನೇ ಮಾಡ್ಕೊಟ್ರು ತುಂಬ ಇಷ್ಟಪಟ್ಟು ತಿಂತೀಯಾ. ಏನಂತೀಯಾ? ಹ್ಯಾಪಿ ಮ್ಯಾರಿಡ್ ಲೈಫ್, ಖುಷಿಯಾಗಿರು. ಒಳ್ಳೆ ಪಾರ್ಟ್ನರ್ನ ಸೆಲೆಕ್ಷನ್ ಮಾಡಿದ್ಯಾ. ಫ್ಯಾಮಿಲಿ ತುಂಬ ಚೆನ್ನಾಗಿದೆ. ನನ್ನ ಕಣ್ಣು ಮುಂದೆ ಚಿಕ್ಕ ಹುಡುಗಿಯಿಂದನೂ ನಾನು ನಿನ್ನನ್ನು ನೋಡಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಚಿಟ್ಟೆಗಂತೂ ನಿನ್ನ ಕಂಡ್ರೆ ಇಷ್ಟ. ಹೇಳ್ಬೇಕಂದ್ರೆ ನನಗಿಂತಲೂ ಜಾಸ್ತಿ ನೀನೇ ಇಷ್ಟ. ಚಿಕ್ಕಿ ಮದುವೆ ಅಂತ ನನ್ನ ಮಗ ಒಂದು ಮದುವೆ ಫಿಕ್ಸ್ ಆಗೋಕ್ಕಿಂತ ನಿನಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ನನಗೆ ಗೊತ್ತಿಲ್ಲ. ಬಟ್ ಅವನು ಪ್ರತಿದಿನ ಕ್ಯಾಲೆಂಡರ್ ತೊಗೊಂಡು ಈ ಡೇಟಲ್ಲಿ ಚಿಕ್ಕಿ ಮದುವೆ, ಈ ಡೇಟಲ್ಲಿ ಚಿಕ್ಕಿ ಮದುವೆ ಅಂತ ಅವನು ಪ್ರತಿದಿನ ಕೌಂಟ್ ಮಾಡ್ತಾ ಇದ್ದ. ಎಲ್ಲರೂ ಫ್ಯಾಮಿಲಿ ಸೇರ್ಕೊಂಡಿದ್ದು ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಪವನ್ ಬಾ, ಫೇವ್ರೇಟ್ ಅಲ್ವಾ ಸಾನ ಚಿಕ್ಕ. ತುಂಬ ಖುಷಿ ಆಗುತ್ತೆ ಸಾನ. ಹ್ಯಾಪಿ ಮ್ಯಾರಿಡ್ ಲೈಫ್, ತುಂಬ ಖುಷಿಯಾಗಿ ನಮ್ಮ ಲೈಫಲ್ಲಿ ನೀನು ನಿಂತ್ಕೊಂಡಿರೋದೆಲ್ಲ ಸಕ್ಸಸ್ ನಿಮ್ಗೆ ಸಿಗಲಿ. ಆಲ್ ದಿ ವೆರಿ ಬೆಸ್ಟ್. Once again, happy married life. ಹ್ಯಾಪಿ ಮ್ಯಾರಿಡ್ ಲೈಫ್ ಒನ್ಸ್ ಅಗೇನ್. ಬಾಯ್ ಚಿನ್ನ. ಹ್ಯಾಪಿ ಮ್ಯಾರಿಡ್ ಲೈಫ್ ಇಬ್ರಿಗೂ. ಇಬ್ಬರು ತುಂಬ ಚೆನ್ನಾಗಿರಿ, ಖುಷಿಯಾಗಿರಿ ಯಾವಾಗ್ಲೂ. ಚಿಕ್ಕಿ ಬಗ್ಗೆ ಏನನ್ಸುತ್ತೆ ಹೇಳ್ಬೇಕಲ್ವಾ? ಅಳ್ತಾರ? ಆಯ್ತು ಇಲ್ಲೋ ಹಣ್ಣು, ನೀನು ಅವ್ರ ಬಗ್ಗೆ ಮಾತಾಡ್ಬೇಕಲ್ವಾ? ಐ ಲವ್ ಯು ಚಿಕ್ಕಿ ಹೇಳು. ಖುಷಿ ಆಗುತ್ತೆ ಚಿಕ್ಕಿಗೆ. ಐ ಲವ್ ಯು ಹೇಳು ಕಂದ. ನೋಡು, ಐ ಲವ್ ಯು ಹೇಳು. ಚಿಕ್ಕಿ ನೋಡ್ತಾ ಇರ್ತಾರೆ ಈ ವಿಡಿಯೋನ. ಸೇ ಐ ಲವ್ ಯು. Love you, Chicky. Sana, Chicky. I love you. We love you, Chicky. Hello. I love you, Chicky.